ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಶಿರೂರು ಗ್ರಾಮದಲ್ಲಿ ಅಕ್ಟೋಬರ್ 25ರಂದು ಪಂಚಾಯಿತಿ ವ್ಯಾಪ್ತಿಯ ಅತಿಕ್ರಮಣವನ್ನು ತೆರವು ಮಾಡಲಾಯಿತು. ಇದರಿಂದ ಬಡ ನಾಗರಿಕರು ನಿರ್ಗತಿಕರಾಗಿದ್ದಾರೆ. ಇದಕ್ಕೆಲ್ಲ ಕಾರಣ ಆಗಿನ ಅಧ್ಯಕ್ಷರಾದ ಗುರುನಾಥ ಗೋರ್ಪಡೆ ಮತ್ತು ಅವರ ಸಹೋದರನಾದ ಅಶೋಕ ಗೋರ್ಪಡೆ. ಇವರು ತಮ್ಮ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಅಲ್ಲಿಯ ಬಡಜನರಿಗೆ ಮನೆಗಳನ್ನು ಕಟ್ಟಿಕೊಳ್ಳಲಿಕ್ಕೆ ಅನುವು ಮಾಡಿಕೊಟ್ಟಿದ್ದರು. ಇದಕ್ಕೆ ಸರ್ಕಾರ ನಿಜವಾದ ಅಪರಾಧಿಗಳಿಗೆ ಶಿಕ್ಷೆ ಕೊಡಿಸುವುದು ನಮ್ಮ ಉದ್ದೇಶವಾಗಿದೆ ಎಂದು ಹೇಳಿತ್ತು. ಹಾಗೂ ಮನೆಗಳನ್ನು ಕಳೆದುಕೊಂಡ ಬಡಜನರಿಗೆ ಗೋರ್ಪಡೆಯವರ ಆಸ್ತಿಯಿಂದ ಪರಿಹಾರ ಕೊಡಿಸುವ ಕ್ರಮ ತೆಗೆದುಕೊಳ್ಳುವುದಾಗಿ ಪಂಚಾಯಿತಿಯಿಂದ ಸುದ್ದಿಗೋಷ್ಠಿ ಮೂಲಕ ಸರ್ಕಾರಕ್ಕೆ ತಿಳಿಸಲಾಯಿತು. ನಮ್ದು ಇಷ್ಟ ಉದ್ದೇಶ, ಅವರ ಆಸ್ತಿಗಳಿಗಿಂತ ಆ ಬಡ ಜನರಿಗೆ, ಮುಗ್ಧ ಜನರಿಗೆ ನ್ಯಾಯ ಸಿಗಬೇಕು. ಅನ್ಯಾಯ ಆಗಿದೆ ಅವರಿಗೆ, ಅವ್ರು ಏನು ಗೊತ್ತಿಲ್ಲದ ಆ ಜಾಗ ಖರೀದಿ ಮಾಡ್ಕೊಂಡು ಅವರು ಬಹಳ ಮೋಸ ಹೋಗಿದ್ದಾರೆ. ಆ ಐದು ಮನಿ ಏನಾದವ್ರು, ಐದು ಕುಟುಂಬದವರು ಏನು ಜಾಗ ಕಳ್ಕೊಂಡ್ರಲ್ಲ, ಈಗ ಮನಿ ಜಾಗ ಅವರಿಗೆ ಗೋರ್ಪಡೆಯವರ ಆಸ್ತಿಯಿಂದ ಅವರಿಗೆ ಮಾನ್ಯ ಸರ್ಕಾರದವರು ಅವರ ಆಸ್ತಿಯನ್ನು ಮಟಗೋಲು ಹಾಕಿಕೊಂಡು ಅವರಿಗೆ ನ್ಯಾಯ ದೊರಕಿಸಿಕೊಡಬೇಕು. ಮತ್ತು ಸರ್ಕಾರದವರು ಜಿಲ್ಲಾಡಳಿತ ಆಗಲಿ ಅಥವಾ ತಾಲೂಕಾಡಳಿತ ಆಗಲಿ ಆ